ಪರಮಾತ್ಮ ವಾಸುದೇವ ನಮೋ ನಮಃ ನಮೋ ನಮಃ ನಮೋ ನಮಃ ದೇವಾದಿದೇವ ರಾಮ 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 ಬಲಿಯ ಮನೆಗೆ ವಾಮನನು ಬಂದಂತೆ ಬಲಿಯ ಮನೆಗೆ ವಾಮನನು ಬಂದಂತೆ ಗಂಗೆ ಬಂದಂತೆ ಗೋಪಿಕಾಂಗನೆಯರ ಮನೆಗೆ ಗೋಪಾಲನು ಬಂದಂತೆ ನಿನ್ನ ನಾಮವು ಬಂದು ಎನ್ನ ನಾಲಿಗೆಯಳು ಮಿಂದು ಸದಾ ನಿನ್ನ ಸ್ಮರಿಸುವಂತೆ ದಯ ಮಾಡೋ ಶ್ರೀ ಪುರಂದರ ವಿಠಲ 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 ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಬಾರೋ ನಿನ್ನ ಮುಖ ತೋರೋ ಬಾರೋ ನಿನ್ನ ಮುಖ ತೋರೋ ನಿನ್ನ ಸರಿಯಾರೋ ಜಗದ ರಕ್ಷಕನೇ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಅಂದುಗೆ ಪಾದಕವು ಕಾಲೊಂದಿಗೆ ಕಿರುಗೆಜ್ಜೆ ಪರಮಾತ್ಮ ಅಂದುಗೆ ಪಾದಕವು ಕಾಲೊಂದಿಗೆ ಕಿರುಗೆಜ್ಜೆ ದಿಮ್ ದಿಮಿ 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 ದಿಮಿರೆನುತ್ತಾ ಪೊಂಗಳನೂದುತ್ತಾ ಬಾರಯ್ಯ
ನಿಶೇಷವಾಗಿ ಇಂದಿಗೆ ತೀರಿ ಪರಮ ಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕ ಮೇರಿಸುವೆನು. ಯಾವ ಮಹಿಮಾ ಪುರುಷನು ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ಈ ದೀನಾನನನ್ನು ಜ್ಞಾಪಿಸಿಕೊಳ್ಳುವವನೇ ಪರಮಾತ್ಮ. ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ಈ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಕಾಪಾಡಿಕೊಂಡು ಇದು ನಿನಗರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಏನು ಏನಿದು? ಕೋಟಿ ಸೂರ್ಯ ಪ್ರಕಾಶವಾದ ಬೆಳಕು ಬರುತ್ತಿರುವುದಲ್ಲ, ನನ್ನ ಆರಾಧ್ಯ ದೇವ ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರಬಹುದೇ? ಹೌದು ಪರಮಾತ್ಮ, ನನ್ನ ಊಹೆ ನಿಜವಾಯಿತು. ವಾಸುದೇವ ನಮೋ ನಮೋ ವಾಸುದೇವ. ಇಂದಿಗೆ ನನ್ನ ಜನ್ಮವು ಸಾರ್ಥಕವಾಯಿತು ಪರಮಾತ್ಮ. ದೇವ ಏನಪ್ಪ ನಿನ್ನ ಲೀಲೆ? ಮುಕುಂದ ವಾಸುದೇವ, ನನ್ನನ್ನು ಕೃತಾರ್ಥನಾಗಿ ಮಾಡಿದ್ದೇವೆ ದೇವ. ಪ್ರಥಮ ವಂದನಮಯ್ಯ ಪರಮ ಪುರುಷ, ದಶವಂದನಮಯ್ಯ ದಶರಥ ರಾಮನಂಪೋ, ಶತವಂದನಮಯ್ಯ ಶತಪತ್ರದಳ ನೇತ್ರ ಕೃಷ್ಣ, ಸಹಸ್ರವಂದನಮಯ್ಯ ಸರಸಿಜಾಕ್ಷ, ಲಕ್ಷ್ಮೀ ವಂದನಮಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನಮಯ್ಯ ಕೋವಿದಯರ ರಸ, ಮುಕ್ಕೋಟಿ ವಂದನಮಯ್ಯ ಮುಚುಕುಂದ ವರದ, ಅಚ್ಯುತಾನಂದ ಗೋವಿಂದ. ನಮಸ್ತೆ ನಮಸ್ತೆ ನಮಃ. ಕೃಷ್ಣ ಬೆಳಗಿದೆಯ ಮನ ಮಂದಿರದೇ ವಾಸುದೇವ, ಬೆಳಗಿದೆಯ ಮನ ಮಂದಿರದೆ, ಹರಿಸಿದೆಯ ಅಂಧಕಾರ ಮನದಿ ವಾಸುದೇವ, ಹರಿಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ, ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲು ಜನನೇ ಬಂದೆಯ, ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲು ಜನನೇ ಬಂದೆಯ, ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ ವಾಸುದೇವ, ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ, ಭವ್ಯ ಮೂರ್ತಿಯ ಮಾಡಿದೆಯ, ಭವ್ಯ ಮೂರ್ತಿಯ ಮಾಡಿದೆಯ, ಕರಳ ಮೊರೆ ಕೇಳಿ ದೊರಳ ಹಿರೆಣ್ಣನ ಕರಳನ್ನು ಕೊರಳಲ್ಲಿ ಧರಿಸಿದೆಯ ವಾಸುದೇವ.
ತರಳ ಮರೆ ಕೇಳಿ ದೊರಳ ಹಿರಿಣ್ಣನ ಕರಳಲು ಕೊರಳಲು ಬರೆಸಿದೆಯ ಕರಿಯ ಮರೆ ಕೇಳಿ ಹರಿಯ ತಾವಂದು ಮಕರೆಯ ತೆರೆಯನ್ನು ಬಿಡಿಸಿದೆಯ ಕರಿಯ ಮರೆ ಕೇಳಿ ಹರಿಯ ತಾವಂದು ಮಕರೆಯ ತೆರೆಯನ್ನು ಬಿಡಿಸಿದೆಯ ಹರಿಯನೆಂದ ಗುಣ ರೂಪವೇ ನಿನ್ನ ಹರಿಯನೆಂದ ಗುಣ ರೂಪವೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ನಿನ್ನ ಪಾದಧೂಳಿಯಿಂದ ಈ ನನ್ನ ಕುಟೀರವು ಪವಿತ್ರವಾಯಿತು. ಇದರ ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಸದಿಂದ ಬಹಳವಾಗಿ ಬಳಲಿ ಬಂದಿರುವೆನು. ಏನಾದರೂ ಆಹಾರವನ್ನು ಕೊಡುವುದಿರಾ? ಪರಮಾತ್ಮ, ಸಕಲ ಲೋಕಗಳು ನಿಮ್ಮ ಉದರದ ಅಡಿ ಇಟ್ಟುಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸಿದ್ರು ನಿಮಗೆ ಈ ಹಣುಸ್ವರೂಪಿಯಾದ ನಾನು ಏನನ್ನು ತಾನೇ ಕೊಡಬಲ್ಲೆ ದೇವ? ವಿದುರ, ನಾನೊಂದು ಕಾರ್ಯಾರ್ಥವಾಗಿ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರಲು ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದಂದಿರುವುದು ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ, ಸತತವು ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನೇನು ಅರಿಯದವನೆಂದು ಭಾವಿಸಿದೆಯಾ ವಿದುರ? ಆದಿರಲಿ, ನಾನು ಮಾರ್ಗಾಯಸದಿಂದ ಬಹಳವಾಗಿ ಬಳಲು ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ, ನಿಮ್ಮ ಹಸಿವನ್ನು ನೀಗಿಸುವುದಕ್ಕೆ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನೂ ಇಲ್ಲವಲ್ಲ ಪರಮಾತ್ಮ? ಏನು ಹೇಳಿದೆ ವಿದುರ? ಗೋಮಾತೆಯ ಕ್ಷೀರವೇ ಹಿಂದೆ ಕುಚೇಲನ್ನು ತಂದಿದ್ದ ಅವಲಕ್ಕಿಯ ಸಾರವನ್ನು ಈಗಲೂ ಸವಿದಂತಿದೆ. ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟಿದ ಹಣ್ಣುಗಳ ರುಚಿಯನ್ನು ಈಗಲೂ ಸವಿದಂತಿದೆ. ಆದರೆ ನಿನ್ನಲ್ಲಿರುವ ಗೋಮಾತೆಯ ಕ್ಷೀರವು ಅವೆರಡಕ್ಕಿಂತಲೂ ಅತ್ಯುತ್ತಮವಾದುದು. ಎಲ್ಲಿ ಅದನ್ನೇ ಕೊಡುವುದಿರಾ? ವಾಸುದೇವ, ಏನು ಹೇಳಲಿ? ಏಕೆ? ಇದ್ದ ಕ್ಷೀರವನ್ನು ಈಗ ತಾನೇ ನಿಮಗರ್ಪಿಸಿ ಪ್ರಸಾದದ ರೂಪದಲ್ಲಿ ನಾನೇ ಸೇವಿಸಿ ಪರಪಟ್ಟೆ ಪರಮಾತ್ಮ.
ವಿದುರ, ಪರಮಾತ್ಮ ನನಗರ್ಪಿತವಾದ ಮೇಲೆ ಪಾತ್ರೆ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಇರಲೇಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಹಾಗೆ ಆಗಲಿ ಪರಮಾತ್ಮ. ಸ್ವೀಕರಿಸಿ ಪರಮಾತ್ಮ. ವಿದುರ, ವಾಸುದೇವ, ಪಾತ್ರೆ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರು ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ಸುಳ್ಳುಗಾರನಯ್ಯ. ವಾಸುದೇವ, ವಿದುರ, ಆ ಕ್ಷೀರದಿಂದ ನಿಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲವಲ್ಲ ತಂದೆ? ಏಕೆ ನೆನೆಯುವುದಿಲ್ಲ? ನೋಡುತ್ತಿರು ವಿದುರ. ನಾನು ಕುಡಿದುಕೊಂಡ ಕ್ಷೀರವು ಸಾಗರೋಪಾದಿಯಲ್ಲಿ ಇತ್ತಿರುವುದು ಅಲ್ಲಿ ನೋಡು. ಆಶ್ಚರ್ಯ ಪರಮಾತ್ಮ, ಪರಮಾಶ್ಚರ್ಯ. ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ಪರಮಾತ್ಮ, ನನ್ನ ಕೃತಾರ್ಥನಾಗಿ ಮಾಡಿದೆ. ಬ್ರಹ್ಮಾಂಡದೀಶಂ ಭುವಿಯೋ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ ಸಾಗರಾಶಯನ ಕ್ಷೀರಸಾಗರಾಶಯನ ಸಾಗರಾಶಯನ ಕ್ಷೀರಸಾಗರಾಶಯನ ಮುರುಳೀಧರ ಕರುಣಾಕರ ಪಾಲಿಸೆಯೋ ಶ್ರೀಧರ ಮುರುಳೀಧರ ಕರುಣಾಕರ ಪಾಲಿಸೆಯೋ ಶ್ರೀಧರ ಸಾಗರಾಶಯನ ಕ್ಷೀರಸಾಗರಾಶಯನ ವಾಸುದೇವ ವಾಮನ ರೂಪದ ಬಲಿಹರ ನಿನ್ನ ನಾಮವಿದೆ ಬಲುಮಮರ ಪರಮಾತ್ಮ ವಾಮನ ರೂಪದ ಬಲಿಹರ ನಿನ್ನ ನಾಮವಿದೆ ಬಲುಮಮರ ವಾಮರರಳುದಿ ಕರುಣೆಯ ತೋರಿ ಪರಮಾತ್ಮ ವಾಮರರಳುನಿ ಕರುಣೆಯ ತೋರೆ ತಾಮಸ ನೀಗಿದ ದಾಮೋದರ ತಾಮಸ ನೀಗಿದ ದಾಮೋದರ ಸಾಗರಾಶಯನ ಕ್ಷೀರಸಾಗರಾಶಯನ ಸಾಗರಾಶಯನ ಕ್ಷೀರಸಾಗರಾಶಯನ ಪರಮಾತ್ಮ ವಿದುರ, ಮುರಳೀಧರ ವಿದುರ, ಕ್ಷೀರಸಾಗರ ಶಯದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದಿ. ನಿನ್ನನ್ನು ಪಡೆದವ ವಸುದೇವ ದೇವಕಿಯರೇ ಧನ್ಯರು. ವಿದುರ, ಪರಮಾತ್ಮ ನಾನಿಂದು ರಾಯಭಾರಿಯಾಗಿ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವನು. ಪರಮಾತ್ಮ ವಿದುರ, ಭಕ್ತರಾದ ಪಾಂಡವರ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನ ಬಿರುದಿನ ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದ್ರು ಸಾಲದು ಪರಮಾತ್ಮ. ಆ ಪಾಂಡವರ ರಕ್ಷಕ ಬರಲಿಲ್ಲ ಪರಮಾತ್ಮ. ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಕೊಡದಿದ್ದರು ಕೊಡದಿದ್ದರೆ ಬಿಡಲಾರೆ ಕೇಳು ವಿದುರ. ಬಿಡಲಾರೆ ಕೇಳು ವಿದುರ. ವಾಸುದೇವ ಬಿಡಲಾರೆ
ತಾಯಿಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯದ ಮಾತುಗಳನ್ನಾಡಿಕೊಂಡು ದುರ್ಯೋಧನ ಸ್ಥಾನಕ್ಕೆ ಬರುವನು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ವೃತ್ತಾಂತವು ನಡೆಯುವುದು ನೀನು ನೋಡುವಿಯಂತೆ. ಹಾಗೆ ಆಗಲಿ ಪರಮಾತ್ಮ. ವಿದುರ, ಪರಮಾತ್ಮ, ನಾನಿನ್ನು ಬರಲೇ? ಹಾಗೆ ಆಗಲಿ ಪರಮಾತ್ಮ. ವಿದುರ, ವಾಸುದೇವ, ನೀನು ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು ತರುವುದನ್ನು ಮಾತ್ರ ಮರೆಯಬೇಡ. ಹಾಗೆ ಆಗಲಿ ಪರಮಾತ್ಮ. ನಿಮ್ಮಲ್ಲಿ ದುರ್ಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿರೇ. ದುರ್ಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿದೆ. ಸ್ವರ ಸಂಪನ್ನ ದೀಪ್ತಿ ಮಣಿ ಮಕುಟ ವರ್ಧನಗೆ ದುರೋಧರ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲ್ ಎಡಗಿಕರ ಎನಗೆ ಸಾಟಿಗಿರುವರೆಗೆ ನನಗೆ ಸರಿ ಸಾಟಿಗಿರುವರೆಗೆ ಸಾಟಿಗಿರುವರೆಗೆ ನನಗೆ ಸರಿ ಸಾಟಿಗಿರುವರೆಗೆ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಚೌರ್ಯದಿಯೇ ಕೈಕದೊರೆಯಲಿಸಿ ಮಾಡುತ್ತಿದೆ. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಚೌರ್ಯದಿಯೇ ಕೈಕದೊರೆಯಲಿಸಿ ಮಾಡುತ್ತಿದೆ. ಸಾಟಿಗಿರುವರೆಗೆ ನನಗೆ ಸರಿ ಸಾಟಿಗಿರುವರೆಗೆ ಗಳಿರಲು ರಣದಲ್ಲಿ ರಿಪುಗಳ ವಧಿಸದೆ ಬಿಡುವರು. ದುರ್ಗೋಣಾದಿಗಳಿರಲು ಚೌರ್ಯದಿ ರಣದಲ್ಲಿ ರಿಪುಗಳ ವಧಿಸದೆ ಬಿಡುವರೆ. ಮಾಪಚಕುತಿ ಸಲಗೆ ನೀಡದಿರುವದೆ ನಿನ್ನ ಕರ್ಣ ಶತ್ರುಗಳನ್ನು ಬಿಡುವದೆ. ಈ ಮಾಪಚಕುತಿ ಸಲಗೆ ನೀಡದಿರುವದೆ ಕರ್ಣ ಶತ್ರುಗಳನ್ನು ಬಿಡುವನೆ. ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ. ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ. ಹೀಗಿರುವಲ್ಲಿ ನಾವ ಸಾಟಿಗಿರುವರೆಗೆ ನನಗೆ ಸರಿ ಸಾಟಿಗಿರುವರೆಗೆ ಸಾಟಿಗಿರುವರೆಗೆ ನನಗೆ ಸರಿ ಸಾಟಿಗಿರುವರೆಗೆ ಸಿಂಹಾಸನದಿ ಛಲವ ಬಿಡದೆ ಚೌರ್ಯದಿಯೇ ಕೈಕದೊರೆಯಲಿಸಿ ಮಾಡುತ್ತಿದೆ. ಸಾಟಿಗಿರುವರೆಗೆ ನನಗೆ ಸರಿ ಸಾಟಿಗಿರುವರೆಗೆ. ಪಿತಾಮಹ ಪರಮ ಪೂಜ್ಯರಾದ ಆಚಾರ್ಯರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯಾದಿ ಸಕಲೇಶ್ವರ್ಯ ಸಂಪತ್ತೆಲ್ಲವನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಕೃಷ್ಣನನ್ನೇ ನಂಬಿಕೊಂಡು ಅರಣ್ಯದಲ್ಲಿ ಅನಾಗರಿಕರೊಡನೆ ಕಾಲ ಕಳೆದು ಬಂದಿರುವ ಪಾಂಡವರು ನಾಚಿಕೆ ಇಲ್ಲದೆ ಪುನಃ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಆ ಕೃಷ್ಣನನ್ನು ಸಂಧಾನಕ್ಕೆ ರಾಯಭಾರಿಯನ್ನಾಗಿ ಕಳಿಸುವಂತೆ ನೋಡಿದಿರಾ, ಕೇಳಿದಿರಾ? ಪಾಂಡುನಂದನ ಅಟ್ಟಾಸ ಎಚ್ಚರ ಮಟ್ಟಿಗೆ ಹೆಚ್ಚಿದೆ ಎಂಬುದನ್ನ.
ಯುದ್ಧ ಯುದ್ಧಕ್ಕೆ ನಾನು ಸದಾ ಸಿದ್ಧ. ನಾನದರ ದೀಕ್ಷಾಬದ್ಧ. ನನ್ನ ಬಳಿಯಲ್ಲಿ 11 ಅಕ್ಷೋಣಿ ಸೈನ್ಯವಿರುವುದು ತಾತ. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಚ್ಚು ನುಚ್ಚಾಗಿ ಹೋಗುವರು. ಅದು ಆಗಿರಲಿ ಸಹೋದರ ದುಶ್ಯಾಸನ, ಅಗ್ರಜ, ಆ ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮೋಪದೇಶಕನಾದ ನಾನು ಮತ್ತು ನಮ್ಮ ಅಂಗರಾಜನಾದ ವೀರ ಕಣ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಾಗ ಅವರ ಕಣ್ಣೆದುರು ಬೆಳೆದ ನಮಗೇಕೆ ಅದರ ಚಿಂತೆ? ಪುರುಷೋತ್ತಮ ಯಾರಿಗೆ ಪುರುಷೋತ್ತಮ? ಯಾವನವನು ಪುರುಷೋತ್ತಮ? ರಾಜಾದಿ ರಾಜ ಪುರುಷ ಶ್ರೇಷ್ಠನಾದ ನಾನಿರುವಲ್ಲಿ ಆ ದನ ಕಾಯುವ ಗೊಲ್ಲನು ಪುರುಷೋತ್ತಮ. ಬಂದವನು ನೇರವಾಗಿ ನನ್ನರ ಮನೆಗೆ ಬಾರದೆ ಅವನ ಹುಟ್ಟು ಗುಣಕ್ಕನುಸಾರವಾಗಿ ಈ ದಾಸಿ ಪುತ್ರನ ವಿದುರನ ಮನೆಗೆ ಹೋದನಂತೆ. ಇಂಥವನು ಪುರುಷೋತ್ತಮನು. ದುರ್ಯೋಧನ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಬರಬೇಕಾದ ರಾಜ್ಯವನ್ನು ಕೊಡಲು ಕೇಳುವಂತೆ ಬರುತ್ತಿರುವ ಹೊರತು ನಿನ್ನಲ್ಲಿ ರಾಯಭಾರಿಯಾಗಿ ಇರುತ್ತನಲ್ಲ. ವಿದುರ, ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಬಾಯಿ ಮುಚ್ಚು. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೋ ಅಧೀನವು? ನ್ಯಾಯಕ್ಕೆ ಸಮೂರು ಅಧೀನರು. ರೋಗಿಯ ಅದನ್ನು ಅಪತ್ಯವು ಎದ್ದು ಗುರುತಿಸುವುದಿಲ್ಲ. ನಿನ್ನ ಬುದ್ಧಿ ವಿಕಲ್ಪವಾಗಿರುವುದು, ಅದಕ್ಕೆ ಈ ರೀತಿ ಮಾತನಾಡುತ್ತಿರುವೆ. ವಿದುರ, ದುರ್ಯೋಧನ, ಒದರದಿರಲೋ ವಿದುರ ಸದರದಿ, ಹುಡುಕಿ ಒದರದಿರಲೋ ವಿದುರ ಸದರದಿ. ಒದರದಿರಲೋ ವಿದುರ ಸದರದಿ, ಹುಡುಕಿ ಒದರದಿರಲೋ ವಿದುರ ಸದರದಿ. ಕೌರವನ ಕೌರವನ್ ತುಳಿವೆಯಾದರೆ ಗಿರಿದು ಬಲಿಯಲಿ ಕಣ್ಮಗಳು. ತುಳಿವೆಯಾದರೆ ಗಿರಿದು ಬಲಿಯಲಿ ಕಣ್ಮಗಳು. ಮೊದರದಿರಲೋ ವಿದುರ ಸದರದಿ, ಹುಡುಕಿ ಮೊದರದಿರಲೋ ವಿದುರ ಸದರದಿ. ತಪ್ಪಲಿಯ ಮಗನೇ ಪರಮೇಶಿ, ತಪ್ಪಲಿಯ ಗರ್ಭವನ್ನು ಸೇರಿಸುವುದರಲ್ಲಿ ಕಡುವೈರಿ ಪಾಂಡವರ ಬಲವಹಿಸಿ ಛಲದಂಕ ಮಲ್ಲ ತಿರುಗಳೆಯ ಧಿಕ್ಕರಿಸಿ. ಕಡುವೈರಿ ಪಾಂಡವರ ಬಲವಹಿಸಿ ಛಲದಂಕ ಮಲ್ಲ ತಿರುಗಳೆಯ ಧಿಕ್ಕರಿಸಿ. ಹೊರೆಯ ಧಿಕ್ಕರಿಸಿ ಮೊದರದಿರಲೋ ವಿದುರ ಸದರದಿ, ಹುಡುಕಿ ಮೊದರದಿರಲೋ ವಿದುರ ಸದರದಿ. ನೆರೆದ ಸಭೆಯೊಳು ನಿಂತು ಜನಿದು ನೀ ಕೌರವನ ನುಡಿವೆಯಾದೊಳಗಿರಿದು ಬಲಿಯಲಿ ಖಡ್ಗಗಳು. ನುಡಿವೆಯಾದೊಳಗಿರಿದು ಬಲಿಯಲಿ ಖಡ್ಗಗಳು. ಒದರದಿರಲೋ ವಿದುರ ಸದರದಿ, ಹುಡುಕಿ ಒದರದಿರಲೋ ವಿದುರ ಸದರದಿ. ಒದರದಿರಲೋ ವಿದುರ ಸದರದಿ, ಒದರದಿರಲೋ ವಿದುರ ಸದರದಿ. ಸಕಲ ವೀರರಿಂದ ಪರಿವೃತ್ತನಾದ ಈ ಕುರುಚಕ್ರವರ್ತಿಗೆ ದಾಸಿ ಪುತ್ರನ ನೀತಿ ವಚನಗಳು ಅನವಶ್ಯಕ. ಸಹೋದರ ದುಶ್ಯಾಸನ, ನನಗಿಂತಲೂ ಹಿರಿಯನು ಪೂಜ್ಯನು ಎಂದು ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವವಿಲ್ಲದೆ ಬಿದಿಬೀರಿ ಮಾತನಾಡುತ್ತಿರುವ ಈ ವಿದುರನನ್ನು ಸಭೆಯಿಂದ ಆಚೆಗೆ ತಳ್ಳಿಬಿಡು.
ಅಪ್ಪಳಿಸಿ ಬಿಟ್ಟನು. ಹೊರಡಾಚೆ. ದುರ್ಯೋಧನ, ನನ್ನನ್ನು ಸಭೆಯಿಂದ ತಳ್ಳಿಸುವ ಸಾಮರ್ಥ್ಯವಂತೆ ಆಗಿದೆ. ಜಗದೊಡೆಯಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದಾಡುತ್ತಿರುವೆಲ್ಲ, ನಿನ್ನ ನಾಲಿಗೆ ನಶಿಸಿ ಹೋಗಬಾರದೆ. ಕೇಳು, ಹಿಂದೆ ನೀನು ದ್ರೌಪದಿಯ ವಸ್ತ್ರಾಭರಣ ಮಾಡಿಸುವವರಲ್ಲಿ ಆ ಭೀಮನು ಮಾಡಿದ ಪ್ರತಿಜ್ಞೆ ತಂತೆ ತನ್ನ ಗದೆಯಿಂದ ನಿನ್ನ ತೊಡೆಯನ್ನು ಪ್ರವರ್ತಿಸಿಕೊಳ್ಳುವಾಗ ಅದನ್ನು ತಡೆಯಬೇಕೆಂದಿದ್ದ ಈ ಬಿಲ್ಲನ್ನು ಈಗಲೇ ಮುಗಿಸಾಡುವನು. ಪ್ರಮಾದವಾಯಿತು ಸುಯೋಧನ, ಪ್ರಮಾದವಾಯಿತು. ವಿದುರರನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೇ ಅಲ್ಲ. ಅವರೇನಾದರೂ ರಣರಂಗದಲ್ಲಿ ಧನುರ್ಧಾರಿಯಾಗಿ ನಿಂತಿದ್ದರೆ ಈ 3 ಲೋಕದಲ್ಲಿ ಯಾರಿಂದಲೂ ಜಯಿಸಲು ಸಾಧ್ಯವಾಗುತ್ತಿರಲಿಲ್ಲವಲ್ಲ. ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಬೆಚ್ಚಿದೆಯ ವೀರ? ದುರದೊಳ್ಪಾರ್ತನ ಶಿರವಂ ಧರಣಿಗೆ ಉರುಳಿಪೆನೆಂತು ಶಪಥವನ್ನಂತು ಮಹೇಶ್ವರ ಕುವರ ನಮ್ಮೆಚ್ಚಿಸಿ ಘನಮಗೇಶ್ವರ ಕುವರ ನಮ್ಮೆಚ್ಚಿಸಿ ವರಚಾಪವನಂತು ನಿನಗೆ ಸಮನಾರಿಗರಿ ಕರ್ಣ. ಕರ್ಣ, ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ರಣರಂಗದಲ್ಲಿ ಯುದ್ಧ ಮಾಡಿರುವನು? ಅಥವಾ ಇವನ ಅಲ್ಪ ಬಿಲ್ಲಿನಿಂದಾಗತಕ್ಕ ಸಹಾಯವಾದರೆ ಹೋಗಲಿ ಬಿಡು ಕರ್ಣ. ಈಗ ಕೇಳಿರಿ ಎಲ್ಲರೂ, ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ಈ ನನ್ನ ಸಭೆಯಲ್ಲಿ ನಮಸ್ಕರಿಸಿ ಗೌರವಿಸಿದ್ದೇ ಆದರೆ ಅಂತವರು ಯಾರೇ ಆದರೂ ಸರಿಯೇ ಕೂಡಲೇ ಸಭೆಯನ್ನು ಬಿಟ್ಟು ಹೊರಡಬೇಕಾದೀತು. ಎಚ್ಚರ! ಸಹೋದರ ದುಶ್ಯಾಸನ, ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದನಲ್ಲ, ಸಿದ್ಧವಾಗಿರುವುದೇ? ಇದು ಸಿದ್ಧವಾಗಿರುವುದು. ಎಲ್ಲಿ ಅದನ್ನು ಕೊಡು. ಆ ಗೊಲ್ಲನು ಬಂದಾಗ ನಾನು ಇದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಅಂದು ನಾನು ದ್ವಾರಕಿಗೆ ಹೋಗಿದ್ದಾಗ ಎಚ್ಚರನಾಗಿಯೇ ಇದ್ದರು ನಿದ್ರೆ ಬಂದವನಂತೆ ನಟಿಸಿ ಅವನ ಪ್ರಾಣಮಿತ್ರನಾದ ಅರ್ಜುನನು ಬಂದೊಡನೆ ಎಚ್ಚರಗೊಂಡು ಆ ಅರ್ಜುನನ ಸಮ್ಮುಖದಲ್ಲಿ ಅಂದು ನನಗಾದ ಅಪಮಾನದ ಸೇಡಿಗಾಗಿ ಈ ಕೌರವೇಶ್ವರನ ತುಂಬಿದ ಸಭಾಂಗಣದಲ್ಲಿ ಅವನಿಗಾಗುವ ಅಪಮಾನ ಅಂತಿಂತ ಅಪಮಾನವಲ್ಲ.
ದುರಹಂಕಾರದಿಂದ ಕುಳಿತಿರುವನು. ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿ ಗೌರವಿಸುವಾಗ ಇದನ್ನು ಕಣ್ಣೆತ್ತಿಯೂ ಸಹ ನೋಡದಾಯ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನನ್ನ ಪಾದದ ಮೇಲೆ ಬೀಳುವಂತೆ ಯೋಗಮಾಯೆ ಜಾಗೃತಳಾಗು. ಚಕ್ರವರ್ತಿಯಾದ ನೀನು ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರ್ತಿದ್ದೇನಲ್ಲ ಬಾವ. ಹೇಳು, ಮೇಲೇಳು ಬಾವ. ಛೇ, ಹಟ್ಟಹಾಸದಿಂದ ಮೆರವ ದಿಟ್ಟ ಶತ್ರುಗಳ ಎದೆ ಮೆಟ್ಟಿ ಸಿಗಿಯುವೇ ಈ ಗಟ್ಟಿಗರ ರಣದುರಂದರ. ನಿನ್ನಂತಹ ಡಾಂಬಿಕನನ್ನು ಸತ್ಕರಿಸುವಂತಹ ವಿವೇಕಿಯಲ್ಲ ಕೃಷ್ಣ. ನೀನಿಲ್ಲಿಗೆ ಬಂದಿರುವುದು ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಅಡಿಯಿಂದ ಮುಡಿಯವರೆಗೆ ಪರೀಕ್ಷಿಸಿದ ನಟನೆ ಮಾತ್ರ. ನಾನು ನಿನಗೆ ನಮಸ್ಕರಿಸಿದೆ ಎಂದು ಹೆಮ್ಮೆ ಪಡಬೇಡ ಕೃಷ್ಣ. ದೂತನಾಗಿ ಬಂದಿರುವೆ. ದೂತನನ್ನು ಸತ್ಕರಿಸಬೇಕಾದ್ದು ರಾಜನಾದ ನನ್ನ ಧರ್ಮ. ನಿನಗಾಗಿ ಪೀಠವು ಸಿದ್ಧವಾಗಿರುವುದು. ಕುಳಿತುಕೋ ಪಾಂಡವರ ರಾಯಭಾರಿ, ಕುಳಿತುಕೋ. ಕೃಷ್ಣ, ನಿನಗೆ ಗಾನ ನಾಟ್ಯಗಳೆಂದರೆ ಬಹುಪ್ರಿಯವಲ್ವೇ? ಇದ್ದರೂ ಇರಬಹುದೇನು, ಇದ್ದೇ ಇರುವುದು. ಸದಾ ಗೋಪಿಕಾ ಸ್ತ್ರೀಯರ ನರ್ತನಗಳನ್ನು ನೋಡಿ ನೋಡಿ ಬೇಸತ್ತಿರುವ ನೀನು ಇಂದು ಈ ಸರ್ಪ ಲಾಂಛನನ ಆಸ್ಥಾನದಲ್ಲಿ ನಡೆಯುವ ರಾಜ ನರ್ತಕಿಯರ ನರ್ತನಗಳನ್ನು ನೋಡಿ ಆನಂದ ಪಡು ಕೃಷ್ಣ, ತೃಪ್ತಿ ಪಡು. ಸಹೋದರ ದುಶ್ಯಾಸನ, ಇನ್ನೇಕೆ ಸಾವಕಾಶ? ನಡೆಯಲಿ ನಮ್ಮ ರಾಜ ನರ್ತಕಿಯರ ನವಗಾನ ನರ್ತನ. ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ ಕೃಷ್ಣ ಕೃಷ್ಣ ಕರುಣಾಳು ಕುರುಭೂಪ ರಾಜೇಶ್ವರ, ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ, ಕರುಣಾಳು ಕುರುಭೂಪ ರಾಜೇಶ್ವರ. ರೂಪ ಭಯಂಕರ ರೂಪ ಮನೋಗರ, ರೂಪ ಭಯಂಕರ ರೂಪ ಮನೋಗರ, ಚಾಪ ವಿಜಯ ಬಲ್ಲ ಕರ್ಣನ ಪರಮಾತ್ಮ, ಚಾಪ ವಿಜಯ ಬಲ್ಲ ಕರ್ಣನ ಪರಮಾತ್ಮ, ಸೋದರ ಮಾವನ ಇತದಿ ಚತುರ, ಕೌರವೇಶ್ವರ, ಕೌರವೇಶ್ವರ, ಸೋದರ ಮಾವನ ಇತದಿ ಚತುರ, ಸೋದರ ಮಾವನ ಇತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿ
ಜಗಮಲ್ಲ ಎಲ್ಲವ ಬಲ್ಲವ ಈ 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 ಜಗಮಲ್ಲ ಕರುಣಾಳು ಕುರುಪು ಪರಾಜೇಶ್ವರ ಕುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ ಕರುಣಾಳು ಕುರುಪು ಪರಾಜೇಶ್ವರ ಭಲೆ ಭಲೆ ನರ್ತಕಿಯರೇ, ದಾರಿ ಚಲುವ ಕೃಷ್ಣ ಕೊಳಲನಾದದಿ ಈ ಜಗವನೆಲ್ಲ ಮರುಳುಗೊಳಿಪ ಹರಿ ಶ್ರೀಹರಿ ಕೃಷ್ಣ, ಕೌರವೇಶ್ವರನ ತುಂಬಿದ ಸಭಾಂಗಣದಲ್ಲಿ ಪಾಂಡವರ ದೂತನಾಗಿ ಬಂದಿರುವ ಕೃಷ್ಣನ ಗುಣಗಾನ. ನರ್ತಕಿಯರೇ ಹೇಳಿ ಮತ್ತೊಮ್ಮೆ,
ಹೇಳಿ ಮತ್ತೊಮ್ಮೆ. ಅಪರಾಧವಾಯಿತು, ಕ್ಷಮಿಸಿ ಮಹಾಪ್ರಭು, ಕ್ಷಮಿಸಿ, ಕ್ಷಮಿಸಬೇಕು, ಕ್ಷಮಿಸಿ ಮಹಾಪ್ರಭು. ತಗದಿವಿ ತಕ್ಕೆ ಜಣು ತಗದಿವಿ ತಕ್ಕೆ ಜಣು ತಗದಿವಿ ತಕ್ಕೆ ಜಣು ತಾಂ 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 ತಗದಿವಿ ತಕ್ಕೆ ಜಣು ದಿಮಿ ತಕ್ಕೆ ಜಣು ತಗದಿವಿ ತಕ್ಕೆ ಜಣು ತಾಂ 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 ತಗದಿವಿ ತಕ್ಕೆ ಜಣು ದಿಮಿ ತಕ್ಕೆ ಜಣು ತಗದಿವಿ ತಕ್ಕೆ ಜಣು ತೈ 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 ತಗದಿವಿ ತಕ್ಕೆ ಜಣು ದಿಮಿ ತಕ್ಕೆ ಜಣು ತಗದಿವಿ ತಕ್ಕೆ ಜಣು ತಾಂ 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 ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತಾಂ ತಾಂ ತಾಗತಿ ಮಿತಾಗೆ ಜಣ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತೈ ತೈ ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತಾಂ ತಾಂ ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತೈ ತೈ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತೈಡ್ದ ತೈಡ್ದ ತಾಗತಿ ಮಿತಾಗೆ ಜಣ ತೈಡ್ದ ಅಂತ ಹಿಡ್ದ ತಾಗತಿ ಮಿತಾಗೆ ಜಣ ತೈಡ್ದ ಅಂತ ಹಿಡ್ದ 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 ತೈಡ್ದ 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 ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತಾಗತಿ ತಾಗತಿ ನದ ತಾಗತಿ ನದ ತಾಗತಿ ನದ ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ಮಿತಾಗೆ ಜಣ ತಾಗತಿ ನದ ತಾಗತಿ ನದ ತಾಗತಿ ನದ ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತಾಗತಿ ಮಿತಾಗೆ ಜಣ ತಾಗತಿ ತಾಗತಿ ನದ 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 ತಜ್ಜಂ ತಗದಂ ತಗಡದಂ ತದಗಿನಕ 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 ತಜ್ಜಂ ತಗದಂ ತಗಡದಂ ತದಗಿನಕ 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 ತಜ್ಜಂ ತಗದಂ ತಗಡದಂ ತದಗಿನಕ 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 ತಜ್ಜುತ್ತಗ ಜುಳದ ಜುತ್ತಗ ಜುಳದ ತಗ ಜುಳದ ಜುಳದ ತಾಂ ತದಿಂಗಿನಕ ತಗ ತದಿಂಗಿನಕ ತಗದಿ ತಜ್ಜುತ್ತಗ ಜುಳದ ಜುತ್ತಗ ಜುಳದ ತಗ ಜುಳದ ಜುಳದ ತಾಂ ತದಿಂಗಿನಕ ತಗ ತದಿಂಗಿನಕ ತಗದಿ ತಜ್ಜುತ್ತಗ ಜುಳದ ಜುತ್ತಗ ಜುಳದ ತಗ ಜುಳದ ಜುಳದ ತಾಂ ತದಿಂಗಿನಕ ತಗ ತದಿಂ ತಗದಿಗ ತದಿಂಗಿನಕ ತದಿಂಗಿನಕ ತಗ ತದಿಂಗಿನಕ ತಗದಿಗ ತದಿಂಗಿನಕ ತದಿಂಗಿನಕ ತಗ ತದಿಂಗಿನಕ ತಗದಿಗ ತದಿಂಗಿನಕ ತಗದಿಗ ತದಿಂಗಿನಕ ತಗದಿಗ ತದಿಂಗಿನಕ ತತ್ತಿತ್ತಗ ಜುಳದ ತದಿಗಿನಕ ತಗದಿ ತಗ ಜುಳದ ತದಿಗಿನಕ ತರಿಗ ತಜುಣ ತಗಿಟ ತದು ಮಿತಗ ಜುಣ ತರಿ ತಜುಣ ತಗಿಟ ತದು ಮಿತಗ ಜುಣ ತತ್ತಿತ್ತಗ ಜುಣದ ತದಿಗಿನಕ ತಗದಿತ್ತಗ ಜುಣದ ತದಿಗಿನಕ ತರಿಗ ತಜುಣ ತಗಿಟ ತದು ಮಿತಗ ಜುಣ ತರಿಗ ತಜುಣ ತಗಿಟ ತದು ಮಿತಗ ಜುಣ ತತ್ತಿತ್ತಗ ಜುಣದ ತದಿಗಿನಕ ತಗದಿತ್ತಗ ಜುಣದ ತದಿಗಿನಕ ತಾಗಿಡದಗ ತೈಡದಗ ತದ್ದಿ ಇಂಕಿನಕ ತಾಂಗಿಡದಗ ತೈಡದಗ ತದ್ದಿ ಇಂಕಿನಕ ತದಗ ಜುಣ ಮಿತಗ ಜುಣ ತಗದಿ ಮಿತಗ ಜುಣ ಮಿತಗ ಜುಣದ ತತ್ತಕ ದುನ್ನ ಧೀಂ ಕೈಲಕ ದುನ್ನ ಧೀಂ ತದಗಿಡ ತಗಿಡ ದುನ್ನ ತಗದಿ ತತ್ತಂತಿಗದ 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 ತಜಂ ತತ್ತಜಂ ತಗದಂ ತಜಂ ತಗದಂ ತಗದಂ ತದದಿನ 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 ತಾಗಿಡ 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 ತತ್ತಂತಿಗದ ತತ್ತಂತಿಗದ ತದಗಿಡ ಮಿತಗ ಜುಣ ತಗದಿ ಮಿತಗ ಜುಣ ಮಿತಗ ಜುಣ ತದಿತ್ತ ತಗದಿತ್ತ ತಗದಿಗ ತದಿತ್ತ ತದದಿಗೆ ನ ತಂ ತದಿಗೆ ನ ತಂ ತದಗಿಡಗ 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 ತದಿತ್ತಂ ತಗದಿತ್ತಂ ತಗದಿಗ ತದಿತ್ತಂ ತದದಿಗೆ ನ ತಂ ತದಿಗೆ ನ ತಂ ತದಗಿಡಗ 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 ತದಿತ್ತಂ ತಗದಿತ್ತಂ ತಗದಿಗ ತದಿತ್ತಂ ತದದಿಗೆ ನ ತಂ ತದಿಗೆ ನ ತಂ ತದಗಿಡಗ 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 ತದಗಿಡಗ
ಭೀಮನಿಗಿವನು ಕೊಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಕೃಷ್ಣನಿಗಿವನು ಕೊಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಇವನಿಗೆ ಸಾಟಿ ಯಾರಿಗರಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಲ್ಲಿ ಕುರುವಂಶ ಕುಲತಿಲಕ ಕುರುವಂಶ ಕುಲತಿಲಕ ಗೌರವೇಶ್ವರ ಕುರುವಂಶ ಕುಲತಿಲಕ ಗೌರವೇಶ್ವರ ಕರುಣಾಳು ಕುರುಪರಾಜೇಶ್ವರ ಕುರುವಂಶ ಕುಲತಿಲಕ ಮಕುಟೇಶ್ವರ ಧೀರ ಕುರುವಂಶ ಕುಲತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರುಪರಾಜೇಶ್ವರ ರಾಜೇಶ್ವರ ರಾಜೇಶ್ವರ ಯಾರಲ್ಲಿ ನರ್ತಕಿಯರಿಗೆ ಸೂಕ್ತವಾದ ಬಹುಮಾನಗಳನ್ನು ಕೊಟ್ಟು ಕಳಿಸಿ. ಆಗಬಹುದು ಮಹಾಪ್ರಭು. ಕೃಷ್ಣ, ನಿನಗೆ ಗಾನ ನಾಟ್ಯಗಳನ್ನು ನುಡಿತಾ ಇತ್ತಲ್ವೇ? ಹೌದು. ಇನ್ನು ನೀನು ಬಂದ ಸಮಾಚಾರವನ್ನು ತಿಳಿಸಬಹುದು. ಭಾವ, ನೀನು ಸಮ್ಮತಿಸುವುದಾದರೆ ಭೀಷ್ಮ ದ್ರೋಣಾದಿಗಳ ಎದುರು ನಿನಗೊಂದು ಸಂದೇಶವನ್ನು ತಿಳಿಸಬೇಕೆಂದು ಬಂದಿರುವೆನು. ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೆ ಯಾವ ವಿಚಾರವಿದ್ದರೂ ತಿಳಿಸಬಹುದು. ಭಾವ, ರಾಜ್ಯದ ವಿಚಾರವಲ್ಲದಿದ್ದರೆ ನಾನು ಇಲ್ಲಿಗೆ ಬರ್ತನೇ ಇರಲಿವಲ್ಲ. ಸಭೆಗೆ ಬಂದ ಮುಖ್ಯ ಉದ್ದೇಶವನ್ನು ಈ ಸಭೆಯಲ್ಲಿ ತಿಳಿಸಬಹುದು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರಾಯ ಬಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಇಂದು ಕುರು ಪಾಂಡವ ರಾಜ್ಯ ಕಾರ್ಯವಸ್ತು ಇಲ್ಲಿ ನಡೆಯುವಾಗಬೇಕಾದ್ದರಿಂದ ನಿಮ್ಮ ಮುಂದಿರುವ ಪ್ರಶ್ನೆಯನ್ನು ಅನುಗ್ರಹಿಸಿ ಗಮನಿಸಬೇಕು. ಇದರಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಮರ್ಥ ಪ್ರಲಾಪ, ಆತುರ ಮುಂತಾದ ಭಾವನೆಗಳು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಇನ್ನು ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸಬೇಕೆಂಬುದನ್ನು ತಿಳಿಯಿರಿ. ಈ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಆ ಮಾತೃಮೂರ್ತಿಯನ್ನು ತೋರಿಸುವರು. ಇವೆರಡರಲ್ಲಿ ಒಂದು ಪ್ರಶ್ನೆ ಎಂದು ಇಲ್ಲಿ ನಿರ್ಣಯವಾಗಬೇಕಾಗಿದೆ. ಸಭಾಸದರೇ, ಪೀಠಿಕೆಯಲ್ಲಿ ಕಾಲಹರಣ ಮಾಡದೆ ಮುಖ್ಯ ವಿಚಾರಕ್ಕೆ ಬರುತ್ತೇನೆ. ಸತ್ಯವಂತರು ಧರ್ಮಶೀಲರು ಆದ ಪಾಂಡವರು ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಇನ್ನು ನಿಮ್ಮ ವಾಗ್ದಾನ ಉಳಿದಿದೆ. ಪಾಂಡುನಂದನರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ವಾಗ್ದಾನ ಮಾಡಿದಂತೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿ ಎಂದು. ಸಭಾಸದರೇ, ಕೇಳಿದಿರಾ ಪಾಂಡವರ ವಿನಯವಚನಗಳನ್ನು? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರವನ್ನು ಪಾಂಡುನಂದನರು ಮರೆಯಲು ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾದ್ರೋಹ ದಹನ, ಕಪಟದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದ್ರೌಪದಿಯ ವಸ್ತ್ರಾಪಹರಣ ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಬರಬೇಕಾದ ರಾಜ್ಯದ ವಿಚಾರವಾಗಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ.
ಅವರ ಸಂದೇಶದೊಡನೆ ನನ್ನೀ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರ ಅವಿಚಾರ, ಕರ್ತವ್ಯಗಳನ್ನು ನಿರ್ಣಯಿಸಬೇಕಾದ್ದು ಪ್ರಾಜ್ಞರಾದ ನಿಮಗೆಲ್ಲರಿಗೂ ಸೇರಿದೆ. ಕೃಷ್ಣ, ರಾಜ್ಯವನ್ನು ಸಂಪಾದಿಸುವುದು ಸಾಹಸದಿಂದ, ಯಾಚನೆಯಿಂದಲ್ಲ. ನಿನ್ನ ಪಾಂಡವರು ಸಾಹಸಿಗಳೇ ಆಗಿದ್ದರೆ ಈ ಅಖಂಡ ಸಾಮ್ರಾಜ್ಯವನ್ನೆಲ್ಲ ಆಳಬೇಕೆಂಬ ಇಚ್ಛೆ ಅವರಿಗಿದ್ದರೆ ನಮ್ಮೊಡನೆ ಯುದ್ಧ ಮಾಡಿ ರಾಜ್ಯವನ್ನು ಪಡೆಯಲಿ. ಇಲ್ಲದಿದ್ದರೆ ಪಾಂಚಾಲಿ ಸಂಗಡ ಮತ್ತೊಮ್ಮೆ ಕಾಡಿಗೋಗಲೇ. ಭಾವ ಗೌರವೇಶ್ವರ, ಶಾಂತಿಯಿಂದಲೇ ರಾಜ್ಯ ಸಂಪಾದಿಸಬೇಕೆಂದಿರುವ ನಮ್ಮ ಧರ್ಮರಾಯ 1000 ಆನೆಗಳ ಬಲವುಳ್ಳ ರೌದ್ರಾಂಶ ಸಂಭೂತನಾದ ನಮ್ಮ ಭೀಮಸೇನ, ಇನ್ನು ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ಪರಮವೀರ ಪಾರ್ಥ, ಇನ್ನು ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು, ಅವರುಗಳ ಪರಾಕ್ರಮಗಳ ಮುಂದೆ ನಿಮ್ಮವರ ಪರಾಕ್ರಮಗಳು ಏನು ನಡೆಯಲಾರು. ಯೋಚಿಸಿ ನೋಡು ಭಾವ. ಚೆನ್ನಾಗಿ ಹೇಳಿದೆ ಕೃಷ್ಣ. ಸಾತ್ವಿಕನಂತೆ ವೇಷವನ್ನು ಧರಿಸಿ ಇಡೀ ಪ್ರಪಂಚವನ್ನೇ ಅಲೆದಾಡುತ್ತಿರುವ ಕೈಲಾಗದ ಹೇಳಿ ನಿನ್ನ ಧರ್ಮರಾಯ, ಮತ್ತೊಬ್ಬ ನಿನ್ನ ಹೊಟ್ಟೆ ಬಾಕ ಭೀಮ ಬಂಡಿ ಬಂಡಿ ಅನ್ನವನ್ನುಂಡು ಕಾಡಿನಲ್ಲಿ ವಾಸ ಮಾಡಿಕೊಂಡಿದ್ದ ಇಡಮ್ಮನನ್ನು ಕೊಂದು ಆತನ ತಂಗಿಯಾದ ಇಡಂಬಿಯನ್ನು ಪರಿಗ್ರಹಿಸಿದ್ದೊಂದು ಮಹಾಪರಾಕ್ರಮ. ಭೀಮನೇ ಕೀಚಕನನ್ನು ಕೊಂದ ಎಂದು ನೋಡಿದವರ ಒಂದು ವೇಳೆ ಕೊಂದಿದ್ದರೆ ಮೋಸದಿಂದಲೋ ಕೃತ್ರಿಮದಿಂದಲೋ ಅಥವಾ ನಿನ್ನಂತಹ ಕಪಟಿಯ ಸಹಾಯದಿಂದಲೋ ಕೊಂದಿರಬೇಕು. ಇಂಥವನು ರುದ್ರಾಂಶ ಸಂಭೂತನು, 1000 ಆನೆಗಳ ಬಲವುಳ್ಳವನ ನಿನ್ನ ಬಂಡ ಭೀಮ ಆಗಿದ್ದ ಪಕ್ಷದಲ್ಲಿ ತುಂಬಿದ ರಾಜಸಭೆಯಲ್ಲಿ ಕೈದ ಪತ್ನಿಯ ಅಪಮಾನವಾಗುತ್ತಿದ್ದಾಗ ಎಲ್ಲಿ ಹೋಗಿತ್ತು ಅವನ 1000 ಆನೆಗಳ ಬಲ? ಮತ್ತೊಬ್ಬ ನಿನ್ನ ಶಿಖಂಡಿ ಪಾರ್ಥ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ಕೈಗೆ ಬಳೆಗಳನ್ನು ಕೊಟ್ಟು ಥಕ ಥೈ ಥಕ ಥೈ ಎಂದು ವಿರಾಟನ ಪುತ್ರಿಯಾದ ಉತ್ತರಿಗೆ ನಾಟ್ಯ ಕಲಿಸಿದ ನಪುಂಸಕ. ಅವನ ಪರಾಕ್ರಮವನ್ನು ನಾನು ಚೆನ್ನಾಗಿಯೇ ಬಲ್ಲೆ ಕೃಷ್ಣ, ಚೆನ್ನಾಗಿಯೇ ಬಲ್ಲೆ. ಇನ್ನುಳಿದವರು ನಕುಲ ಸಹದೇವರು, ಒಬ್ಬ ಗೋಪಾಲಕ ಮತ್ತೊಬ್ಬ ಅಶ್ವಪಾಲಕ. ಅವರಿನ್ನು ರಣರಂಗಕ್ಕೆ ಅಸುಳೆಗಳು ಕೃಷ್ಣ. ಎಷ್ಟೇ ಆಗಲಿ ಪಾಂಡವರು ನಿನ್ನವರು, ಅವರನ್ನೊಗಳುವುದು ಗೋಪಾಲಕನಾದ ನಿನಗತಿಶಯವೇ ಹೊರತು ಭೂಪಾಲಕನಾದ ನನಗಲ್ಲ. ಇಲ್ಲಿಯವರೆವಿಗೂ ನಿನ್ನವರ ಪರಾಕ್ರಮವನ್ನು ಹೇಳಿದೆಯಲ್ಲ, ಈಗ ನನ್ನವರ ಪರಾಕ್ರಮವನ್ನು ಹೇಳುವೆನು, ಕೇಳು. ಸ್ವಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ನಾನು ಸಾಹಸಿಯು, ನನಗೆದರೆ ದಿಕ್ಕೆಟ್ಟು ಕಾಡು ಮೇಡುಗಳಲ್ಲಿ ಅಲೆದಾಡಿದ ನಿನ್ನ ಪಾಂಡವರು ಸಾಹಸಿಗಳು. ಇನ್ನು ನಿನ್ನ ಬಂಡ ಭೀಮನ ರುಂಡವನ್ನು ಚೆಂಡಾಡಲು ಸದಾ ಸಿದ್ಧನಿರುವ ಈ ನನ್ನ ಪ್ರಿಯ ಸಹೋದರ ಯುವರಾಜ ದುಶ್ಯಾಸನ. ಇನ್ನು ನಿನ್ನ ಶಿಖಂಡಿ ಪಾರ್ಥನ ಶಿರಸ್ಸನ್ನು ಕಳೆದು ಭೂಮಿಗುರುಳಿಸುವುದಾಗಿ ಕುಮಾರಸ್ವಾಮಿಯನ್ನು ಮೆಚ್ಚಿಸಿ ಕಾಲವಿದವೆಂಬ ಧನಸನ್ನು ಪಡೆದಿರುವ ಈ ನನ್ನ ಪ್ರಾಣಮಿತ್ರ ಅಂಗಾಧಿಪ ಕರ್ಣ ಇನ್ನು ನಿನ್ನ ತಂತ್ರಗಳಿಗೆ ಪ್ರತಿತಂತ್ರಗಳನ್ನು ರೂಪಿಸಲು ಸದಾ ನನ್ನ ಬಳಿಯಲ್ಲಿ ಸಮಯ ಸಂಜೀವಿನಿಯಂತಿರುವ ನನ್ನ ಸೋದರ ಮಾವ ಸೌಬಲರಾಜ ಶಕುನಿ, ಅಸಮ ಬಲಶಾಲಿ ಮಹಾದೇವನ ವರಪ್ರಸಾದಿ ಸೈಂಧವರಾಜ. ಸ್ವಲ್ಪ ಹೀಗೆ ತಿರುಗಿ ನೋಡು ಕೃಷ್ಣ. ನನ್ನ ತಾತ ಭೀಷ್ಮಾಚಾರ್ಯರು ಭಾರ್ಗವ ವಿಜಯ ಎಂಬ ಬಿರುದಾಂಕಿತರು. ಇವರೇನಾದರೂ ಸ್ವತಃ ಧನುರ್ಧಾರಿಗಳಾಗಿ ರಣರಂಗದಲ್ಲಿ ನಿಂತರೆಂದರೆ ಇವರನ್ನು ಜಯಿಸುವ ವೀರರು ಧೀರರು ಅವನಾವನಿರುವನು ಕೃಷ್ಣ, ಅವನಾವನಿರುವನು. ಇನ್ನು ಆಚಾರ್ಯ ದ್ರೋಣರು ಸಮಗ್ರ ಪಾಂಡವರಿಗೂ ಕೌರವರಿಗೂ ಅಸ್ತ್ರ ಶಿಕ್ಷಣ ಕೊಟ್ಟ ಗುರು. ಇವರ ಪರಾಕ್ರಮವನ್ನು ನೀನೇ ಚೆನ್ನಾಗಿ ಬಲ್ಲೆಯಲ್ಲವೇ? ಇಂತಹ ಅತಿರಥ ಮಹಾರಥಿಕರ ಮುಂದೆ ನಿನ್ನ ಪಾಂಡವರು ನಾಚಿಕೆಗೇಡು ಕೃಷ್ಣ, ನಾಚಿಕೆಗೇಡು. ಗೌರವೇಶ್ವರ, ನೀನಾಗಿಯೇ ಪಾಂಡವರಿಗೆ ಬರಬೇಕಾದ ರಾಜ್ಯವನ್ನು ಕೊಟ್ಟರೆ ಸರಿ, ಕೊಡದಿದ್ದರೆ ಎಲ್ಲವನ್ನು ಅವರೇ ಅಪಹರಿಸುವುದಕ್ಕೆ ರಾಜ್ಯವೇನು ಗೋಪಿಕಾಂಗನೆಯ ಮನೆಯ ಬೆಣ್ಣೆ ಮುದ್ದೆಗಳಲ್ಲವೋ ಕೊಲ್ಲ. ಕುರುವೀರರಿಂದ ನಿರ್ಮಿತವಾದ ಈ ನನ್ನ ಕುರು ಸಾಮ್ರಾಜ್ಯ ನೀನು ಮಾತಿನ ಮಲ್ಲನಾದ್ರೆ ನಾನು ಛಲದಂಕ ಮಲ್ಲ.
ಸುಯೋಧನ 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 ದುಡುಕದಿರೈ ಸುಯೋಧನ ದುಡುಕದಿರೈ ಸುಯೋಧನ ದುಡುಕಿ ಕೆಡದಿರು ನೀನು ಪಾಂಡವರಿಗೆ ರಾಜ್ಯವ ನೋಡು ಪಾಂಡವರಿಗೆ ರಾಜ್ಯವ ಅನುಜರನು ಪ್ರೀತಿಯಲಿ ಅರ್ಧ ರಾಜ್ಯವನ್ನು ಕೊಟ್ಟು ಸುಖವಾಗಿ ಬಾಳಿವ ಅಭಿಮತ ತಾತ ಸುಯೋಧನ ಮನದಿ ಯೋಧನ ಬಿಡುಕೋಪ ಮನದಿ ರಾಜವ ಕೊಟ್ಟು ಆದರಿಗೂ ನೀನು ರಾಜವ ಕೊಟ್ಟು ಆದರಿಗೂ ನೀನು ಬಿಡುಕೋಪವ ಮನದಿ ಬಿಡುಕೋಪವ ಮನದಿ
ವೈರವ ಮರೆತು ನಿಲ್ಲುಯೋನ ಇಂದಿನ ವೈರವ ಮರೆತು ನಿಲ್ಲುವೈರವ ಸುಖದಿಂದ ಮಾಲೆಂದು ಆಲೈಸುವೆ ನಾನು ಇಂದಿನ ವೈರವ ಮರೆತು ಸುಖದಿಂದ ಮಾಲೆಂದು ಆಲೈಸುವೆ ನಾನು ವೈರವ ಮರೆತು ಕೌರವೇಶ್ವರ, ನೀವು ಕೌರವ ಪಾಂಡವರು ನೀವು ಅಣ್ಣ ತಮ್ಮಂದಿರವೇ? ನಿಮ್ಮಲ್ಲಿ ಈ ವೈರತ್ವವೇಕೆ? ನಾನು ಗುರು, ನನ್ನ ಮಾತನ್ನು ನಿರಾಕರಿಸಬೇಡ. ಅಣ್ಣ ಆಚಾರ್ಯರೇ, ಸುಯೋಧನ ಯಾರು? ಓ, ಕಾಶೀಪುತ್ರ ವಿದುರ ಚಿಕ್ಕಪ್ಪ ಮಹಾಶಯ. ನನಗುಪದೇಶ ಮಾಡುವವರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು ಸುಯೋಧನ, ನನ್ನದು ಅರಣ್ಯ ರೋದನ ಸರಿ. ರಾಜ್ಯ ಮದಗಳಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ನನ್ನ ಉಪದೇಶಗಳು ನಿಮಗೆ ಕೇಳಿಸುವುದೆಂದಲ್ಲ. ದುರ್ಯೋಧನ, ಸಂಧಿಗಿದು ಸುಸಮಯ. ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ಸುಖ ಸಂಪತ್ತುಗಳು ಶಾಶ್ವತವಲ್ಲ. ನಿನ್ನ ಇಚ್ಛೆ ಇದ್ದರೆ ಆ ಪಾಂಡವರಿಗೆ ಅರ್ಧ ಭೂಮಿನ ಕೊಡು. ಇದು ನನ್ನ ಅಭಿಮತ. ವಿದುರ, ಈ ನೀತಿ ವಚನಗಳನ್ನು ಆ ಪಾಂಡವರಿಗೆ ಏಕೆ ಹೇಳೋದಲ್ಲಿ? ನಿನಗಾಗಲಿ, ಭೀಷ್ಮ ಪಿತಾಮಹರಿಗಾಗಲಿ, ಆಚಾರ್ಯರಿಗಾಗಲಿ, ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಂಡು ಬರುತ್ತಿರುವುದು. ಇನ್ನು ಮಹಾನುಭಾವನ ಆ ಪಾಂಡವರು ನಿರ್ದೋಷಿಗಳು. ಮಹಾನುಭಾವನಾದ ಕೃಷ್ಣ, ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿಯೇ ಹೇಳಿ ಮುಗಿಸಿದೆ. ಆದರೆ ಈ ನಿನ್ನ ಮರುಳು ಮಾತಿಗೆ ಒಡಂಬಡುವ ಬುದ್ಧಿ ನಾನು ಮಾತ್ರ ನಾನಲ್ಲ. ಇದು ಶುದ್ಧ ಕ್ಷತ್ರಿಯರ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಭಾವ ಕೌರವೇಶ್ವರ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಹಂಕಾರದ, ದುಸ್ಸಹವಾಸದ, ದುರಾಶಯದ, ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಅದು ನಿನ್ನ ವಾಕ್ಪಟುತ್ವ. ಏನಂದೆ? ನನ್ನದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನವೇ? ಹಾಗಲ್ಲ ಕೇಳು ಕೃಷ್ಣ. ಈ ದುರ್ಯೋಧನನ್ನು ಸದೆಬಡೆಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ಕರ್ಣನನ್ನು ವಧಿಸಬೇಕೆಂದನಲ್ಲ ಆ ನಿನ್ನ ಪ್ರಾಣಮಿತ್ರ ಕರ್ಣ. ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿರುವರಲ್ಲವೇ ಆ ಪಾಂಡವರು? ಅದು ದುಸ್ಸಹವಾಸ. ದುರ್ಯೋಧನ ದುಶ್ಶಾಸನರನ್ನು ಪುಡಿಗೈದು ಮರದ ಖಂಡದಲ್ಲಿ ತಮ್ಮ ಧ್ವಜ ಪತಾಕಿಯನ್ನು ಆರಿಸಬೇಕೆಂದು ಯೋಚನೆ ಮಾಡುತ್ತಿರುವರಲ್ಲವೇ ಆ ರಣಹೇಡಿ ಪಾಂಡವರು? ಅದು ದುರಾಶಯ. ನಾವೇ ಸಮರ್ಥರು, ಜಯಶೀಲರು ಎಂದು ಚೆಪ್ಪ ಕೊಚ್ಚಿಕೊಳ್ಳುತ್ತಿರುವರಲ್ಲ ಆ ನಿನ್ನ ನಿರ್ಗತಿಕ ಪಾಂಡವರು? ಅದು ದುರಭಿಮಾನ. ಚೇನು ಕೃಷ್ಣ, ರವಿಮಂಡಲವೇ ಬಾರ್ಕಲೆಯಲಿ ಶತಾಬ್ದಿಗಳೇಕವಾಗಿ ದಶ ದಿಕ್ಕುಗಳಿಗೆ ಅಪ್ಪಳಿಸಲಿ. ನೀವುಗಳು ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸದು, ಚಲಿಸಲಾಗದು, ಚಲಿಸುವುದಿಲ್ಲ.